ಇತ್ತ ಮಿಷನ್ ದಕ್ಷಿಣ ಅನ್ನುವಂತ ಹೆಸರಲ್ಲಿ ಬಿಜೆಪಿ ಮೈಸೂರು ಭಾಗದಲ್ಲಿ ಕಮಲ ಅರಳಿಸೋದಕ್ಕೆ ಮಾಡ್ತಾ ಇರುವಂತ ಮಾಸ್ಟರ್ ಪ್ಲಾನ್ ಒಂದಲ್ಲ ಎರಡಲ್ಲ ಕರ್ನಾಟಕದ ಗದ್ದುಗೆನ ಹಿಡಿಯೋದರ ಜೊತೆ ಜೊತೆಗೇನೆ ಮೈಸೂರು ಭಾಗದಲ್ಲಿ ಒಂದಷ್ಟು ಸೀಟುಗಳನ್ನು ಗೆದ್ದರೆ ಕರ್ನಾಟಕದ ಗದ್ದುಗೆ ಸುಲಭ ಅನ್ನುವಂತದ್ದು ಬಿಜೆಪಿಗೆ ಗೊತ್ತಾಗಿದೆ ಇದೇ ಕಾರಣಕ್ಕಾಗಿ ಒಂದು ತಿಂಗಳ ಅವಧಿಯಲ್ಲಿ ಮೋದಿ ಎರಡು ಬಾರಿ ಎಂಟ್ರಿ ಕೊಡ್ತಾ ಇದ್ದಾರೆ ಬಿಜೆಪಿ ವೀಕ್ ಇರುವಂತ ಕಡೆ ಅತಿರತರಿಂದ ಗ್ರೌಂಡ್ ವರ್ಕ್ ಶುರುವಾಗಿದೆ ಮೋದಿ ಅಮಿತ್ ಶಾಗೆ ಹಳೆ ಮೈಸೂರು ಭಾಗವೇ ದೊಡ್ಡ ಟಾರ್ಗೆಟ್ ಇಲ್ಲಿ ಇದೇ ಕಾರಣಕ್ಕಾಗಿ ಹಳೆ ಮೈಸೂರು ಭಾಗಕ್ಕೆ ಬಿಜೆಪಿ ಜಾಸ್ತಿ ಒತ್ತು ಕೊಡ್ತಾ ಇದೆ ಅಮಿತ್ ಶಾ ಭೇಟಿ ಬೆನ್ನಲ್ಲೇ ಪ್ರಧಾನಿ ಮೋದಿ ಎಂಟ್ರಿ ಕೊಡ್ತಾ ಇದ್ದಾರೆ ಫೆಬ್ರವರಿ ತಿಂಗಳಲ್ಲಿ ಮಂಡ್ಯಕ್ಕೆ ಪ್ರಧಾನಿ ನರೇಂದ್ರ ಮೋದಿ ಭೇಟಿಯನ್ನ ಕೊಡ್ತಾ ಇದ್ದಾರೆ ಫೆಬ್ರವರಿ ತಿಂಗಳಲ್ಲಿ ಮೋದಿ ಮಂಡ್ಯ ಪ್ರವಾಸದ ಬಗ್ಗೆ ರಾಜ್ಯ ನಾಯಕರಿಗೆ ಸೂಚನೆ ಸಿಕ್ಕಿದೆ ಮೋದಿ ಅವರ ಭೇಟಿಯ ದಿನಾಂಕ ಕಾರ್ಯಕ್ರಮ ಮಾತ್ರ ನಿಗದಿಯಾಗಿದೆ ಬಾಕಿ ಇದೆ ಮಂಡ್ಯಕ್ಕೆ ಬರೋದು ಪಕ್ಕಾ ಆಗ್ತಾ ಇದೆ ಚಿನ್ನಾಭರಣಗಳ ಮೇಲೆ ವೇಸ್ಟೇಜ್ ಚಾರ್ಜ್ ಇಲ್ಲ ಸ್ಟೋನ್ ಚಾರ್ಜ್ ಇಲ್ಲ ಜೊತೆಗೆ ಅತಿ ಕಡಿಮೆ ಮೇಕಿಂಗ್ ಚಾರ್ಜ್ ತಯಾರಿಕೆ ಬೆಲೆಯಲ್ಲಿ ಚಿನ್ನದಾಭರಣಗಳು ಫೆಬ್ರವರಿ ತಿಂಗಳಲ್ಲಿ ಮಂಡ್ಯಕ್ಕೆ ಮೋದಿ ಬರ್ತಾರೆ ಈಗಾಗಲೇ ಅಮಿತ್ ಶಾ ಬಂದು ಹೋದ್ರು ಅಮಿತ್ ಶಾ ಬಂದು ಹೋದ ಬಳಿಕ ಮೋದಿ ಅವರು ಎಂಟ್ರಿ ಕೊಡ್ತಾ ಇರೋದು ಈ ಭಾಗದಲ್ಲಿ ಬಿಜೆಪಿಯನ್ನ ಗೆಲ್ಲಿಸಲೇಬೇಕು ಅನ್ನುವಂತ ಶಪಥ ಮಾಡಿದಂಗಿದೆ ಕೇಂದ್ರ ನಾಯಕರುಗಳು ಅದಕ್ಕೋಸ್ಕರವೇ ಪದೇ ಪದೇ ಹಳೆ ಮೈಸೂರು ಭಾಗಕ್ಕೆ ಬರ್ತಾ ಇರೋದು ಹಳೆ ಮೈಸೂರು ಭಾಗದಲ್ಲಿ ಪಾರ್ಟಿಯನ್ನ ಬಿಜೆಪಿಯನ್ನ ಅರಳಿಸೋದಕ್ಕೆ ಪ್ರಯತ್ನ ಪಡ್ತಾ ಇರೋದು